ಸ್ನೇಹಿತರೆ, ಕಳೆದ 2 ಗಂಟೆಯಿಂದ ಬೆಂಗಳೂರು ನಗರದಲ್ಲಿ ರಾಜ್ಯದಲ್ಲಿ ಹೆಚ್ಚುತ್ತಾ ಇರುವಂಥ ಕೋವಿಡ್ ಪ್ರಕರಣಗಳ ಕುರಿತು ಸವಿಸ್ತಾರವಾಗಿ ಚರ್ಚೆ ಮಾಡಲಾಯಿತು. ಈ ದಿವಸದವರೆಗೆ ರಾಜ್ಯದಲ್ಲಿ 700 ಕೇಸ್ಗಳು ಒಟ್ಟಿದೆ. ಅದರಲ್ಲಿ 7000 ಅದರಲ್ಲಿ 3955 ಅವರು ಟೋಟಲ್ ಡಿಸ್ಚಾರ್ಜಸ್ ಆಗಿರುವಂಥವ್ರು. 3955 ಟೋಟಲ್ ಡೆತ್ಸ್, 86+3 ನಾನ್ ಕೋವಿಡ್ ಕಾಸ್. ತಮಗೆ ಗೊತ್ತಿರಲಿ, ಸ್ಟೇಟ್ ಮಾರ್ಟಾಲಿಟಿ ರೇಟ್ 1.2%, ನ್ಯಾಷನಲ್ ಆವರೇಜ್ 2.8%. ಸ್ಟೇಟ್ ರಿಕವರಿ ರೇಟ್ ಸ್ಟೇಟ್ ಮಾರ್ಟಾಲಿಟಿ ರೇಟ್ 1.2%, ನ್ಯಾಷನಲ್ ಆವರೇಜ್ 2.8%. ಸ್ಟೇಟ್ ರಿಕವರಿ ರೇಟ್ 56.5%, ನ್ಯಾಷನಲ್ ಆವರೇಜ್ 51%. ಇದುವರೆಗೆ 71 ಟೋಟಲ್ ಲ್ಯಾಬ್ಸ್ಗಳಿದೆ, 41 ಗೌರ್ಮೆಂಟ್ದು, 30 ಪ್ರೈವೇಟು. ಟೋಟಲ್ ಟೆಸ್ಟ್ ಕಂಡಕ್ಟೆಡ್ ಆಸ್ ಆನ್ ಟುಡೇ 4,40,684. ಆಕ್ಟಿವ್ ಕೇಸಸ್ ಇವತ್ತಿನವರೆಗೆ 2956 ಸ್ಟೇಟ್ದು. ಬೆಂಗಳೂರಿನಲ್ಲಿ ಒಟ್ಟು 697 ಕೇಸಸ್ ಇದೆ. ಮಾರ್ಚ್ 8 ಈವರೆಗೆ ಸಾವಿನ ಸಂಖ್ಯೆ 36. ಆಸ್ ಆನ್ ಟುಡೇ ಆಕ್ಟಿವ್ ಕೇಸ್ ಕೇವಲ 330. ರಾಜ್ಯದಲ್ಲಿ ಒಟ್ಟು ಐಸಿಯುನಲ್ಲಿರುವಂತವರು 16 ಜನ ಮಾತ್ರ ಐಸಿಯುನಲ್ಲಿ, ಇಡೀ ರಾಜ್ಯದಲ್ಲಿರುವಂತವರು. ನಾವು ಚರ್ಚೆ ಮಾಡಿದಾಗ ಮಹಾರಾಷ್ಟ್ರದಿಂದ ಬರುವಂತವ್ರಿಗೆ 7 ದಿವಸ ಇನ್ಸ್ಟಿಟ್ಯೂಷನ್ ಕ್ವಾರಂಟೈನ್ ಇವತ್ತಿಂದಲೇ ಮಾಡಲೇಬೇಕು, 7 ದಿವಸ ಹೌಸ್ ಕ್ವಾರಂಟೈನ್. ಚೆನ್ನೈ, ಡೆಲ್ಲಿಯಿಂದ ಬರುವಂಥವ್ರಿಗೆ 3 ದಿವಸ ಇನ್ಸ್ಟಿಟ್ಯೂಷನ್ ಕ್ವಾರಂಟೈನ್, 11 ದಿವಸ ಹೋಮ್ ಕ್ವಾರಂಟೈನ್. ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ದೇವೆ. ಇದೇ ಗುರುವಾರ
ಮಾಸ್ಕ್ ಡೇ ಅಂತ ಆಚರಿಸಬೇಕಾಗಿದೆ. ನಾವು ಬೆಂಗಳೂರಿನಲ್ಲಿ ವಿಧಾನಸೌಧದ ಹತ್ರ ಅಂಬೇಡ್ಕರ್ ಭವನದಿಂದ ಅಂಬೇಡ್ಕರ್ ಮೂರ್ತಿಯ ಸ್ಥಳದಿಂದ ಸುಮಾರು ಅರ್ಧ ಗಂಟೆ ಕಾಲ ಕೆಲವು ಸಿನಿಮಾ ನಟರನ್ನು ಕೆಲವು ಕ್ರೀಡಾಪಟುಗಳನ್ನು ಒಟ್ಟಿಗೆ ಸೇರಿಸ್ಕೊಂಡು ನಾವು ಇಡೀ ರಾಜ್ಯದಲ್ಲಿ ಒಂದು ಅವೇರ್ನೆಸ್ ತರೋಕ್ಕೋಸ್ಕರ ಮಾಸ್ಕ್ ಡೇ ಮಾಡ್ತಾ ಇದ್ದೇವೆ. ಇದು ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರದಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಇದೇ ರೀತಿಯ ಕಾರ್ಯಕ್ರಮ ಜನರಲ್ಲಿ ಒಂದು ಅವೇರ್ನೆಸ್ ತರೋಕ್ಕೋಸ್ಕರ ಮಾಸ್ಕ್ ಹಾಕ್ಕೊಂಡು ಅಂತರವನ್ನು ಕಾಯ್ಕೊಂಡು ವಾಕ್ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ಒಂದು ತಮ್ಮ ಗಮನಕ್ಕಿರಲಿ, ಯಾಕೆಂದರೆ ನಮ್ಮ ವಿಶೇಷವಾಗಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತಪ್ಪು ಮಾಹಿತಿಗಳು ಪ್ರಕಟ ಆಗಿ ಜನರಲ್ಲಿ ಗೊಂದಲ ಉಂಟಾಗ್ತಿದೆ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ, ಈ ಅಂಕಿಅಂಶಗಳನ್ನು ಸರಿಯಾಗಿ ತಿಳ್ಕೊಂಡು ಅದನ್ನು ಹೇಳೋದ್ರಿಂದ ಜನರಲ್ಲಿ ಒಂದು ಭಯಭೀತಿಯ ವಾತಾವರಣ ಏನಿದೆ ಅದು ತಪ್ಪುತ್ತೆ. ಈಗ ರೋಗ ಲಕ್ಷಣ ಇಲ್ಲದೇ ಇರುವಂಥವರು 93%, ಯಾವುದೇ ರೋಗ ಲಕ್ಷಣಗಳಿಲ್ಲ. ರೋಗ ಲಕ್ಷಣಗಳು ಇರುವಂಥವರು ಕೇವಲ 7%, ಅಂದರೆ ಆಕ್ಟಿವ್ ರೋಗ ಲಕ್ಷಣ ಇರುವಂಥವ್ರು. ಸೊ ಈ ಸಂಗತಿಗಳನ್ನು ತಾವು ಗಮನಿಸಬೇಕು. ಇಡೀ ದೇಶದಲ್ಲೇ ಕೋವಿಡ್ ಕಂಟ್ರೋಲ್ ಮಾಡೋದರಲ್ಲಿ ನಾವು ವಿಶೇಷ ಪ್ರಯತ್ನ ಮಾಡಿದ್ದೇವೆ. ಅದನ್ನು ನಿನ್ನೆ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಜಿಯವರು ಅಭಿಮಾನದಿಂದ, ಕ್ಷಮಿಸಿ, ನಡ್ಡಾ ಅವರು ನಮಗೆಲ್ಲರಿಗೊಂದು ಸಹ ಅಭಿನಂದನೆಯನ್ನು ಸಹ ಸಲ್ಲಿಸಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಇನ್ನು ಮುಂದೆ ಮಾಸ್ಕ್ ಧರಿಸದ ವ್ಯಕ್ತಿಗಳು, ಸಾಮಾಜಿಕ ಅಂತರ ಕಾಯ್ದುಕೊಳ್ಳದ ವ್ಯಕ್ತಿಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೇವೆ. ಒಂದು 100 ರೂಪಾಯಿ ಪ್ರಾರಂಭದಲ್ಲಿ ದಂಡವನ್ನು ವಿಧಿಸುವಂಥದ್ದು ಪ್ರಾರಂಭ ಮಾಡ್ತೇವೆ. ಅವರು 200 ರೂಪಾಯಿ 200 ರುಪೀಸ್ ದಂಡ ಹಾಕೋದನ್ನು ಪ್ರಾರಂಭ ಮಾಡ್ತೇವೆ. ಥ್ರೂಔಟ್ ದ ಸ್ಟೇಟ್ ರಾಜ್ಯದಲ್ಲಿ 10 ಲಕ್ಷ ಜನಸಂಖ್ಯೆಗೆ 7,100 ಪರೀಕ್ಷೆ ನಡೆಸಲಾಗಿದೆ. ICMR ಮಾರ್ಗಸೂಚಿಗಿಂತ ಹೆಚ್ಚು ಪರೀಕ್ಷೆ ನಾವು ಮಾಡಿದ್ದೇವೆ. ಸೊ ಜನತೆ ಯಾವುದೇ ಆತಂಕ ಪಡುವಂಥ ಅಗತ್ಯ ಇಲ್ಲ. ಇದನ್ನು ಸರಿಪಡಿಸೋಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ನಾವು ಮಾಡ್ತೇವೆ. ಬೆಂಗಳೂರು ಸುತ್ತಮುತ್ತ ಪ್ರದೇಶಕ್ಕೆ ಕೋವಿಡ್ ವಿಶೇಷ ಒಂದು ಕಾರ್ಯಪಡೆ ರಚನೆ ಮಾಡಿದ್ದೇವೆ. BBMP ಆಯುಕ್ತರು, ಸುತ್ತಮುತ್ತಲಿನ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ವಿಶೇಷ ಗಮನವನ್ನು ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇವೆ. ನಾನು ಮತ್ತೊಮ್ಮೆ ವಿಶೇಷವಾಗಿ ಎಲೆಕ್ಟ್ರಾನಿಕ್ ಮೀಡಿಯಾದ ಬಂಧುಗಳಲ್ಲಿ ಕೈಜೋಡಿಸಿ ಪ್ರಾರ್ಥನೆ ಮಾಡುವಂಥದ್ದು, ಈ ವಾಸ್ತವಿಕ ಅಂಕಿಅಂಶಗಳನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನ ಮಾಡಿ. ಜನರು ಭಯಭೀತರಾಗಬಾರ್ದು. ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಯಾರೇ ನೋಡಿದ್ರೂ ಸಹ ಏನೋ ದೊಡ್ಡ ಅನಾಹುತ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಪ್ರತಿಬಿಂಬಿಸ್ತಾ ಇರುವಂಥದ್ದನ್ನು ಜನ ನೋಡಿ ಗಾಬರಿಗೊಳ್ತಾ ಇದ್ದಾರೆ. ಅದಕ್ಕೆ ನಾನು ನಿಮ್ಮಲ್ಲಿ ವಿನಂತಿ ಮಾಡುವಂಥದ್ದು, ವಾಸ್ತವಿಕ ಅಂಕಿಅಂಶನ ಕೊಟ್ಟು ನೀವು ಸಹಕರಿಸಿದಾಗ ಮಾತ್ರ ಜನರಲ್ಲೂ ಸಹ ಒಂದು ನೆಮ್ಮದಿ ಇರುತ್ತೆ ಅನ್ನೋ ದೃಷ್ಟಿಯಿಂದ ಇದನ್ನು ತಡೆಯೋದಕ್ಕೆ ಏನು ಬೇಕೋ ಪ್ರಯತ್ನ ಮಾಡೋಣ. ನಮ್ಮ ಶಕ್ತಿ ಮೀರಿ ಎಲ್ಲ ರೀತಿಯ ಪ್ರಯತ್ನ ಮಾಡೋಣ. ಅದಕ್ಕೆ ನಿಮ್ಮ ಮಾಧ್ಯಮದ ಸ್ನೇಹಿತರ ಸಹಕಾರ ಬೇಕಾಗಿದೆ. ಒಟ್ಟು ನಾನು ಹೇಳಿದಂಥ 7,000 ಪ್ರಕರಣಗಳಲ್ಲಿ 4,386 ಮಹಾರಾಷ್ಟ್ರದಿಂದ ಬಂದಂಥವ್ರು. 7,000 ಪ್ರಕರಣಗಳಲ್ಲಿ
4386 ಮಹಾರಾಷ್ಟ್ರದಿಂದ ಬಂದಂತವರು ಮತ್ತೆ ಅವರ ಸಂಪರ್ಕದಿಂದ ಬಂದಂತವರು 1340 4386 ಮಹಾರಾಷ್ಟ್ರದಿಂದ ಬಂದವರು ಅವರ ಸಂಪರ್ಕದಿಂದ ಬಂದಂತ 1340 ಹೊರದೇಶದಿಂದ ಬಂದಂತವರು 216 ದೆಹಲಿ 87 ತಮಿಳುನಾಡು 67 ಗುಜರಾತ್ 62 ಒಟ್ಟು 7000 ಪ್ರಕರಣಗಳಲ್ಲಿ ಮಹಾರಾಷ್ಟ್ರದಿಂದ ಬಂದಂತವರು 4386 ಅವರ ಸಂಪರ್ಕದಿಂದ ಬಂದಂತವರು 1340 ಹೊರದೇಶದಿಂದ ಬಂದಂತವರು 216 ದೆಹಲಿ 87 ತಮಿಳುನಾಡು 67 ಗುಜರಾತ್ 62 ಇದು ನಮ್ಮಲ್ಲಿರುವಂತ ಅಂಕಿಅಂಶಗಳನ್ನು ನಿಮ್ಮ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದೇನೆ ಈ ಅಂಕಿಅಂಶಗಳನ್ನು ತಿಳಿಸೋದ್ರ ಮೂಲಕ ಜನರಲ್ಲಿ ಇರುವಂತ ಒಂದು ಭಯದ ವಾತಾವರಣವನ್ನು ಸರಿ ಮಾಡೋಕೆ ಅವಕಾಶ ಆಗುತ್ತೆ ಬರುವಂತ ದಿವಸಗಳಲ್ಲಿ ಈ ಕರೋನಾ ವೈರಸ್ ಜಾಸ್ತಿ ಆಗಬಹುದು ಅನ್ನೋ ಸೂಚನೆ ಇರೋದ್ರಿಂದ ಅದಕ್ಕೆ ಏನೆಲ್ಲ ಬಿಗಿ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ ಎಲ್ಲ ಬಿಗಿ ಕ್ರಮವನ್ನು ಕೈಗೊಳ್ಳುವಂತ ಭರವಸೆಯನ್ನು ಈ ರಾಜ್ಯದ ಜನತೆಗೆ ಕೊಡ್ತಾ ಇದ್ದೇನೆ ಜನತೆ ಸಹಕರಿಸಬೇಕು ಅಂತರವನ್ನು ಕಾಪಾಡಿಕೊಳ್ಳಬೇಕು ಮಾಸ್ಕ್ ಹಾಕೊಳ್ಳೋದ್ರಿಂದ ಅವರ ಜೀವರಕ್ಷಣೆಗೆ ಅನುಕೂಲ ಅನ್ನೋದನ್ನು ಮರೆಯದೇನೆ ಎಲ್ಲರೂ ಮಾಸ್ಕ್ ಧರಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಇಲ್ಲ ಮಹಾರಾಷ್ಟ್ರದಿಂದ ಬಂದಂಥವ್ರಿಗೆ ಹೆಚ್ಚು ರೋಗ ರುಜಿನಗಳು ಜಾಸ್ತಿ ಇರೋದ್ರಿಂದ ಆ ರೀತಿ ಒಂದು ತೀರ್ಮಾನ ತಗೊಂಡಿದ್ದೇವೆ ಮತ್ತು ಉಳಿದಂಥವ್ರಿಗೆ ಸ್ವಲ್ಪ ಪರೀಕ್ಷೆ ಮಾಡೋಣ ಅಂತೇಳಿ ಕಡಿಮೆ ಅವಧಿಯನ್ನು ನಿಶ್ಚಯ ಮಾಡಿದ್ದೇವೆ ಅಲ್ಲಿ ನೋಡಿ ಇವರೇ ಏನೇನು ಪರಿಸ್ಥಿತಿಗಳಿದೆ ಅದೆಲ್ಲವನ್ನ ಎದುರಿಸೋಣ ಪ್ರತಿಯೊಂದೂ ಸಹ ನಮ್ಮ ಹಗಲು ರಾತ್ರಿ ನಮ್ಮ ಡಾಕ್ಟರ್ಸು ಉಳಿದಂತ ನರ್ಸ್ಗಳು ಎಲ್ಲ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ ನಿಮ್ಮ ಜಿಲ್ಲಾಡಳಿತ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ ನಮಗೆ ಗೊತ್ತಿರೋ ಹಾಗೆ ಇಡೀ ದೇಶದಲ್ಲೇ ಕರ್ನಾಟಕದಲ್ಲಿ ಒಂದು ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಶಕ್ತಿ ಮೀರಿ ಏನೇನು ಬೇಕೋ ಎಲ್ಲ ಪ್ರಯತ್ನ ಮಾಡಿದ್ದೇವೆ ಇನ್ನೇನಾದರೂ ಸಂಗತಿ ಇದ್ದರೆ ನಮ್ಮ ಡಾಕ್ಟ್ರು ಮಾಹಿತಿಗಳೇನೋ ಇದ್ರೆ ತಿಳಿಸ್ತಾ ಇರ್ತಾರೆ ಇಲ್ಲ ಇಲ್ಲ ಆ ಥರ ಯಾವುದೇ ಚಿಂತನೆ ಇಲ್ಲ ನಾಳೆ ಪ್ರಧಾನಿಯವ್ರಿಗೂ ರಿಕ್ವೆಸ್ಟ್ ಮಾಡ್ಕೊತೇವೆ ಇನ್ನೂ ಹೆಚ್ಚು ರಿಲ್ಯಾಕ್ಸ್ ಮಾಡಬೇಕು ನಾನು ನಿಮಗೊಂದು ಮಾತು ಹೇಳ್ತೇನೆ ದಯಮಾಡಿ ತಾವು ಪರಿಶೀಲಿಸಿ ಮಹಾರಾಷ್ಟ್ರದಿಂದ ಗುಜರಾತಿಂದ ಡೆಲ್ಲಿಯಿಂದ ಹೊರಗಡೆಯಿಂದ ಬಂದವರಿಂದ ಇದಾಗ್ತಾ ಇದೆ ಹೊರತು ಇಲ್ಲಿ ಲೋಕಲ್ ಇರುವಂಥವ್ರು ಓಡಾಡೋದ್ರಿಂದ ಇದರಿಂದ ಯಾವುದೇ ಒಂದು ಆತಂಕಗಳು ಆಗಿಲ್ಲ ಇದುವರೆಗೂ ಆಗಿರುವಂಥದ್ದು ಹೊರಗಡೆಯಿಂದ ಬಂದವರಿಂದ ಸೊ ಹೊರಗಡೆಯಿಂದ ಬರೋರನ್ನ ತಡೀಬೇಕು ಅವ್ರಿಗೆ ಕ್ವಾರಂಟೈನಲ್ಲಿಟ್ಟು ಬಿಗಿ ಮಾಡಬೇಕು ಇದಿಷ್ಟೇ ನಾವು ಮಾಡಬೇಕಾಗಿರುವಂಥ ಕೆಲಸ ಆ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ನಾನು ಸೂಚನೆ ಕೊಡ್ತಾ ಇದ್ದೇನೆ ಅದ್ರ ಬಗ್ಗೆ ಚರ್ಚೆ ಆಯಿತು ಅದನ್ನು ಬಿಗಿ ಮಾಡಿ ಅವರ ಮೇಲೆ ಕ್ರಮ ತಗೊಳ್ತೇವೆ ಅವ್ರು ರಿಕ್ವೆಸ್ಟ್ ಮಾಡ್ಕೊತೇವೆ ಇಂಥ ಸಂಕಷ್ಟದ ಕಾಲದಲ್ಲಿ ಸುಲಿಗೆ ಮಾಡೋದಕ್ಕೆ ಅವಕಾಶ ಕೊಡಬೇಡಿ ಅಂತ ವಿನಂತಿಯನ್ನು ಮಾಡ್ತೇವೆ ನಿಮ್ಮ ಮೂಲಕನೂ ವಿನಂತಿ ಮಾಡ್ತೇವೆ ಸುಧಾಕರ್ ನೀವೇ
ಇರ್ಲಿ ಬಿಡಪ್ಪ, ಕಿವಿ ಕೇಳಿದ್ರೆ ಸಾಕ್ತಾನೆ.